ಇಂದು ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ. ಈ ಹಿನ್ನೆಲೆ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಹರ್ ಘರ್ ಆಯುರ್ವೇದ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆಯುರ್ವೇದಕ್ಕೆ ಹೆಚ್ಚಿನ ಉತ್ತೇಜನ ನೀಡುವ ಹಿನ್ನೆಲೆ ಮನೆ ಮನೆಯಲ್ಲೂ ಆಯುರ್ವೇದ ಎಂಬ ಘೋಷವಾಕ್ಯದೊಂದಿಗೆ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ರಾಜಭವನದಿಂದ ವರ್ಚುವಲ್ ಮೂಲಕ ಚಾಲನೆ ಕೊಟ್ಟರು. ಇನ್ನು ಮೆಜೆಸ್ಟಿಕ್ ಧನ್ವಂತರಿ ರಸ್ತೆಯ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಚಿಂತಕ ಚಕ್ರವರ್ತಿ ಸೂಲಿಬೆಲೆ, ಆಯುರ್ವೇದ ತಜ್ಞ ಡಾಕ್ಟರ್ ಗಿರಿಧರ್ ಕಜೆ, ಕಾಲೇಜಿನ ಪ್ರಾಂಶುಪಾಲ ಅಹಲ್ಯ ಸೇರಿದಂತೆ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಇದೇ ಮಹಾವಿದ್ಯಾಲಯದಲ್ಲಿ GAMC ಬೆಂಗಳೂರು ಇಲ್ಲೇ ಪಡೆದಿರ್ತಾರೆ. ಇವರು ಶಾಲಾಖ್ಯ ವಿಭಾಗ ಗೌರ್ಮೆಂಟ್ ಆಯುರ್ವೇದ ಮೆಡಿಕಲ್ ಕಾಲಘಟ್ಟಕ್ಕೆ ಬೇಕಾಗಿರುವಂತಹ ಸಮರ್ಥವಾಗಿರುವಂತಹ ಚಿಂತನೆಯನ್ನು ಮಾಡಬೇಕಾದಂತಹ ಅಗತ್ಯ ನನಗಿದೆ ಅನ್ಸುತ್ತೆ. ಈ ದಿಕ್ಕಿನಲ್ಲಿ ನಮ್ಮ ಆಯುರ್ವೇದ ದಿನಾಚರಣೆ ಸಾರ್ಥಕವಾಗಬೇಕು. ಇಲ್ಲದೆ ಹೋದ್ರೆ ಇದು ಎಲ್ಲ ದಿನಾಚರಣೆಗಳಂತೆ ಒಂದು ದಿನಾಚರಣೆ ಆಗತ್ತೆ. ಬಿಲೀವ್ ಮೀ, ಹೀಗೆ ನಾವೇನಾದರೂ ಆಯುರ್ವೇದವನ್ನು ಅದಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡದೆ ಹೋದ್ರೆ ಈಗಲೇ ಇದು ಸೂಡೋ ಸೈನ್ಸ್ ಅಂತ ಕರೆಯಲ್ಪಡುತ್ತೆ. ನೀವು ವಿಕಿಪೀಡಿಯಾ ತೆಗೆದ್ರೆ ಆಯುರ್ವೇದಿಕ್ ಡಾಕ್ಟರ್ಗಳನ್ನು ಕ್ವಾಕ್ಸ್ ಅಂತ ಕರೀತಾರೆ. ವಿಕಿಪೀಡಿಯಾ ತೆಗೆದ್ರೆ, ಇಂಗ್ಲಿಷ್ ವಿಕಿಪೀಡಿಯಾ ಪರ್ಟಿಕ್ಯುಲರ್ಲಿ ನೀವು ತೆಗೆದು ನೋಡಿದ್ರೆ ಅದರಲ್ಲಿ ಆಯುರ್ವೇದವನ್ನು ಸೂಡೋ ಸೈನ್ಸ್ ಅಂತ ಕರೀತಾರೆ. ಇದೊಂದು ವಿಜ್ಞಾನದ ಅಂಗವೇ ಅಲ್ಲ. ಯಾವುದು ನಮ್ಮ ಬದುಕನ್ನು ರೂಪಿಸುವಂತ ಅತ್ಯಂತ ಶ್ರೇಷ್ಠ ಮಾರ್ಗವಾಗಿ ನಿಂತಿದೆಯೋ ಅದನ್ನು ವಿಜ್ಞಾನದ ಅಂಗವೇ ಅಲ್ಲ ಅಂತ ಕರೀತಾರೆ. ಯಾಕೆ? ನಾವು ಯಾವತ್ತೂ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ ಅಂತ. ಸಾಮಾನ್ಯವಾದ ಒಂದು ದಿನಾಚರಣೆಯಾಗಿದೆ ಸಮಾಜದಲ್ಲಿ ಆಯುರ್ವೇದದ ಕುರಿತಂತೆ, ಲೈಫ್ ಸೈನ್ಸ್ನ ಕುರಿತಂತೆ. ನಾನು ಆಯುರ್ವೇದನ ಮೆಡಿಕಲ್ ಸೈನ್ಸ್ ಅಂತ ಯಾವತ್ತೂ ಒಪ್ಕೊಳ್ಳೋದೇ ಇಲ್ಲ. ಇದು ಲೈಫ್ ಸೈನ್ಸ್, ಇದು ಬದುಕು ಹೇಗಿರಬೇಕು ಅಂತ ಕಲಿಸುವಂಥ ಅಪರೂಪದ ವಿದ್ಯೆ ಇದಾಗಿರೋದ್ರಿಂದ ಈ ವಿಧಾನವನ್ನು ನಾವು ಬಳಸ್ಕೊಳ್ಳೋಣ. ನಾನು ತುಂಬ ಕಳಕಳಿಯಿಂದ ಕೇಳ್ಕೊಳ್ಳೋದು ಒಂದೇ, ಜನರಿಗೆ ಡಾಕ್ಟರ್ ಆಗಿ ನೀವು ಹೇಳೋಕ್ಕಿಂತ ಮುಂಚೆ ಆಯುರ್ವೇದದ ವಿಧಾನವನ್ನು ನಿಮ್ಮ ಬದುಕಿಗೆ ನಿಮ್ಗೆ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಾದರೆ ಅದು ಮುಂದಿನ ಪೀಳಿಗೆಗೆ ಚೆನ್ನಾಗಿ ಹೋಗುತ್ತೆ ಅಂತ ಅತ್ಯಂತ ಕಳಕಳಿಯಿಂದ ಹಾರೈಸಿ ಈಗಿನ ಕಾಲದ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.